नमस्कार, कारवार प्लस कोंकणी न्यूज चॅनलाचे तुमगेले स्वागत। आतपळ्या आयचे मुख्य खबरो। कारवारात गिरिजाबाई सैल मेमोरियल ट्रस्टा वतीन मोफत कोरोना वॅक्सिनाक चालना। सतीश सैल। जिल्ह्यात 5 वर्षात वन खात्याकडच्यान लाखापेक्षा जास्त झाडाची कत्तल। रवींद्र नाईक। टँकरातल्यान आंध्र प्रदेशात वयचो 16 लाखाचो गोयचो सोरो जप्त। अनमोड अबकारी विभागाली कारवाई। आज उत्तर कन्नड जिल्ह्यात 94 कोरोना पॉझिटिव्ह केसेस। आतपळ्या आयचे सविस्तर खबरो। जिल्ह्यात 5 वर्षात वन खात्याकडच्यान लाखापेक्षा जास्त झाडाची कत्तल। रवींद्र नाईक। शिरसी। अरण्य खात्याच्या विविध कामगिरीच्या निमित्तान जिल्ह्यात गेल्या 5 वर्षाच्यान सुमार 1 लाखापेक्षा जास्त मौलवान झाडाची कत्तल करून कोट्यांतर अरण्य परिसराच्या नाशाक अरण्य खाते जबाबदार असा असे अरण्य भूमी हक्क संघर्ष समितीचे अध्यक्ष श्री रवींद्र नाईक यांनी सांगले। त्यांनी अरण्य खाते फोकस 2 या विषयाचे संघर्ष वेदिकेच्या कार्यालयात अरण्य खात्याच्या अवैज्ञानिक नीतीचं परिसर नाशाचे चित्रण अनावरण करून उलयत आले। जिल्ह्यात घनदाट जंगल प्रदेशात झाडं कापून त्या मुळाचेर माती घाल मूळ पूर्ण उडून झाडं कापिलो पुरावा नष्ट करची ही नीती कायद्या भायर असा। उच्च न्यायालयात सार्वजनिक हितासक्ती अर्जी घालणं हे कृत्य केल्याक शिक्षा जाऊ जाय म्हणून न्याय मागतलो असे रवींद्र नाईक यांनी सांगले। जिल्हय अरण्य इलाखेयु कामगारिय नेपदल्ली विविध कामगारिय योजनेडियल्ली ಇಡೀ ಜಿಲ್ಲೆಯಲ್ಲಿ ಕಳೆದ 5 ವರ್ಷದಲ್ಲಿ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚಿನ ಗಿಡಮರಗಳನ್ನು ನಾಶಪಡಿಸಿ ಸುಮಾರು ಕೋಟ್ಯಾಂತರ ರೂಪಾಯಿಯ ಪರಿಸರ ಮೌಲ್ಯವನ್ನು ನಾಶ ಮಾಡಿರುವುದು ಅತ್ಯಂತ ಖೇದಕರ ವಿಷಯವಾಗಿದೆ। ಇವತ್ತು ಈ ಒಂದು ಅವೈಜ್ಞಾನಿಕವಾದ ಗಿಡಮರಗಳನ್ನು ತೆಗೆದು ಕಾಮಗಾರಿ ಯೋಜನೆ ಮಾಡುವುದನ್ನು ಸ್ಥಗಿತಗೊಳಿಸಬೇಕು ಅಂತ ಹೇಳಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆಯು ಆಗ್ರಹ ಮಾಡ್ತಾ ಇದೆ। ಕಾರವಾರ ಜನಸೇವಾ ಹಿ ಈಶ್ವರ ಸೇವಾ। ಜನಸೇವಾಕಡೆ ಮನಾತ ಇಚ್ಛಾ ಅಸಲ್ಯಾರ್ ತೆಕಾ ಸತ್ಯಚರ ಅಸುದಾಯ ಮಣ್ಣಾ ತೆಮಕಾ ಮನಾತ್ಲ್ಯಾನ್ ಕ್ಷೇತ್ರ ಅಭಿವೃದ್ಧಿ ಕಡೆ ಇಚ್ಛಾ ಅಸಲ್ಯಾರ್ ಜನಸೇವಾ ಕರ್ತಲಾಲೆ ಮನ ಥಾಮನಾ। ಸದ್ಯಾ ಕೋವಿಡಚಾ ಮಹಾಮಾರಿ ಲಗೂನ್ ಕೇಂದ್ರ ಸರ್ಕಾರಲ ಆದೇಶ ಪ್ರಮಾಣೆ 18 ವರ್ಷಾಪೇಕ್ಷಾ ವಯಾನ್ ಹೋಡ್ ಅಶಿಲ್ಯಾ ಪ್ರತ್ಯೇಕ ವ್ಯಕ್ತಿನ್ ವ್ಯಾಕ್ಸಿನ್ ಘೇವು ಜಾಯ ಮಣ ಪರಿಪತ್ರ ಕಾಡಲಾ ಜಾಲ್ಯಾರ್ ಪೈಲ್ ಪೈಲಿ ಯಾ ವಿಷಯಾಚೇರ್ ಸಾರ್ವಜನಿಕಾನ್ ತಿತ್ಲಶೆ ಮನಾರ್ ಘೇಲ್ ನಾ ಪಣ ಕೋವಿಡಾಚ್ಯಾ ವಾಡತ್ಯಾ ಸಂಕ್ರಮಣಾಕ್ ಲಾಗೂನ್ ಲೋಕಾನ್ ಆತಾ ವ್ಯಾಕ್ಸಿನ್ ಘೇವಚಿ ಮಣ ಮನಾರ್ ಗೇಲೆ। ಪಣ ಕಹಿ ಜಾಗ್ಯಾರ್ ಹೀ ವ್ಯಾಕ್ಸಿನಾ ಸರ್ಕಾರಿ ಕೇಂದ್ರಾತ್ ಜಾಯ ತಿತ್ಲಿ ಉಪಲಬ್ಧ ಜಾಯನಾತ್ ಕಾರಣ ಸರ್ಕಾರಾಕಡೆಚ್ಯಾನ್ ಹೀ ವ್ಯಾಕ್ಸಿನಾ ಯೋನ್ ಪೌ ವೇಳ ಜಾತಾ ಆಣಿ 45 ವರ್ಷಾಪೇಕ್ಷಾ ಜಾಸ್ತ ವಯಾಚ್ಯಾಕ್ ಮಾತ್ರ ಹೇ ಮೇಳ್ತಾಲೆ। ಕೋವ್ಯಾಕ್ಸಿನ್ ಆನಿ ಕೋವಿಶೀಲ್ಡ್ ಯಾ ದೋನ್ ನಾವಾಚಿ ही वॅक्सिना कोरोनाच्या संक्रमणाकडेन लढूक मनशाल्या शरीरात प्रतिकार शक्ती वाढयता आणि कोविड संक्रमणापासून जाता तितलो बचाव करता। या उद्देशान कारवारच्या जनतेल्या आरोग्याच्या हितदृष्टीसाठी कारवार अंकोला क्षेत्राचे माजी शासक श्री सतीश सैल हेमी गिरिजाबाई सैल मेमोरियल ट्रस्टच्या वतीन कारवार शेट्टी आय हॉस्पिटल म्हणल्यार शेट्टी दोळ्या डॉक्टरालय आस्पत्रेत मोफत वॅक्सिन दिवची जनसेवा सुरू केला। नागरिकांनी याचा उपयोग घेऊचो असे माजी शासक सतीश सैल हेमी सार्वजनिकाक कळयला। आपले मनोगत व्यक्त करताना त्यांनी सांगले की सरकारी लसिका 45 वर्षापेक्षा वैल वयाच्याक मात्र मेळटाली। 18 ते 44 वर्षाच्याक दिवची लसिका स्टॉक नाशिल कारणान आम्ही मित्रमंडळी मेळ काही उद्यमीकडे वचून सविस्तर परिस्थिती सांगले त्यांना त्यांनी सुद्धा मानले आणि सध्या 21,000 वॅक्सिनाचा बंदोबस्त केला। असल्या उद्यमीत आणि वॅक्सिनाची आवश्यकता पडल्यास दिवची तयारी दाखवला असे त्यांनी सांगला। अशा त्यांगेल्या जनसेवेसाठी कारवार अंकोला क्षेत्राच्या जनतेन त्यांगेला आभार व्यक्त केला आणि या लसिकेचो सगळ्यांनी उपयोग घेऊचो असे सतीश सैल यांनी सगळ्या सार्वजनिका कळेला। ಈ ಲಸಿಕೆಯನ್ನ ನಮ್ಮ ಕಾರವಾರದಲ್ಲಿ ಶೆಟ್ಟಿ ಹಾಸ್ಪಿಟಲ್ನಲ್ಲಿ ದಾನಿಗಳ ಮುಖಾಂತರ ಮತ್ತು ನಾವು ಎಲ್ಲರೂ ಕೂಡಿ ಸುಮಾರು 21,000 ಲಸಿಕೆಯ ಒಂದು ಯೋಜನೆಯನ್ನು ಮಾಡಿದ್ದೇವೆ। ಇದಕ್ಕೆ ಕಾರಣ ಅಂತ ಹೇಳಿದ್ರೆ ನಾವು ಮೇ 14ರಂದು ನಮ್ಮ ಫ್ರೆಂಡ್ಶಿಪ್ನಲ್ಲಿ ನಾವು ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ। ಲಸಿಕೆಗಳು ಕೇವಲ 45 ಅಂಡ್ ಅಬೌವ್ ಮಾತ್ರ ಸಿಗ್ತಾ ಇತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ। ಮತ್ತು ಹಂತ ಹಂತವಾಗಿ ಅವರು ಕಾರ್ಮಿಕರಿಗೆ ಬಿರ್ಮಿಕರಿಗೆ ಇಂಥ ಒಂದು ಸ್ಲಾಟ್ನಲ್ಲಿ ಕೊಡ್ತಾಯಿದ್ರು, ಆದರೆ ಯುವಕರಿಗೆ ಇದು ಸಿಗ್ತಾ ಇಲ್ಲಾಗಿತ್ತು। ಆದ್ದರಿಂದ ನಾವು ಒಂದು ಇದನ್ನು ನೇರವಾಗಿ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಪುಣೆಯಿಂದ ಪರ್ಚೇಸ್ ಮಾಡಿಕೊಂಡು ಜನರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡುವ ಅಂತ ಹೇಳ್ಕೊಂಡು ಒಂದು ವಿಚಾರದಲ್ಲಿ
ನಾವು ಇದನ್ನ ಮಾಡಿದ್ವಿ ಇವತ್ತು 3000 ಲಸಿಕೆಯನ್ನ ನಮ್ಮ ಇವತ್ತು ರಿಲೀಸ್ ಮಾಡಿದ್ದೇವೆ ಆ 3000 ಲಸಿಕೆಯನ್ನ ಇವತ್ತು ನಾವು ಎರಡನೇ ದಿವಸ ಕೊಡ್ತಾ ಇದ್ದೇವೆ ಮತ್ತೆ ಸೀರಂ ಇನ್ಸ್ಟಿಟ್ಯೂಟ್ ಇಂದ ನಾವು ಮತ್ತು ಸಹ ಬೇಡಿಕೆಯನ್ನು ಇಟ್ಟಿದ್ದೇವೆ ಅದರ ಮಧ್ಯದಲ್ಲಿ ಕೇಂದ್ರ ಸರ್ಕಾರ ಮಾನ್ಯ ಪ್ರಧಾನಿ ಮೋದಿ ಅವರು ಸಹ 18 ರ ಮೇಲೆ ಎಲ್ಲರಿಗೂ ತಾವು ಲಸಿಕೆಯನ್ನ ಉಚಿತವಾಗಿ ಕೊಡ್ತೆ ಅಂತ ಹೇಳಿದ್ದಾರೆ ಒಂದನೊಮ್ಮೆ ಅದು ಲಭ್ಯವಾದಲ್ಲಿ ನಾವು ನಮಗೆ ಇರುವಂತ ಒಂದು 21000 ಏನು ನಾವು ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೆವು ಅದನ್ನ ನಾವು ಅವರ ಸಿಎಸ್ಆರ್ ಫಂಡ್ ಅನ್ನು ನಾವು ವೇಸ್ಟ್ ಮಾಡಲಿಕ್ಕೆ ರೆಡಿ ಇಲ್ಲ ಯಾಕಂತ ಹೇಳಿದ್ರೆ ಆ ಸಿಎಸ್ಆರ್ ಫಂಡ್ ಅನ್ನು ಬೇರೆ ಕಡೆಗೆ ಅವರು ಯೂಸ್ ಮಾಡ್ಕೊಳ್ಳಬಹುದು ಅಂತ ನಾವು ಅವರಿಗೂ ಹೇಳಿದ್ದೇವೆ ನಮ್ಮ ದಾನಿಗಳು ಹೇಳಿದ್ದೇವೆ ಈಗ ಪ್ರಥಮವಾಗಿ ನಮಗೆ ಸಿಕ್ಕಿದ್ದು ಸೆಂಟರ್ ಫಾರ್ಮಸಿ ಸೆಂಟರ್ ಫಾರ್ಮಸಿ ಇದು ಕಾರವಾರದವರದೇ ಒಂದು ಕಂಪನಿ ಆಗಿ ಇವರು ಕ್ರೋಸಿನ್ ಕಿಂಗ್ ಅಂತ ಹೇಳ್ತಾರೆ ಅವರಿಗೆ ಅವರು ತಕ್ಷಣ ಇದನ್ನ ಮಾತನಾಡಿದ ಮೇಲೆ 3000 ಲಸಿಕೆ ಅಂತ ನಾನು ಕೊಡ್ತೇನೆ ಮತ್ತೆ ಸರ್ಕಾರದಿಂದ ಅವರಿಗೆ ಸೆಕೆಂಡ್ ಡೋಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಸೆಕೆಂಡ್ ಡೋಸಿಗೂ 3000 ತಾನು ಕೊಡ್ತೇನೆ ಅಂತ ಹೇಳಿದ್ದಾರೆ ಹೀಗೆ 21000 ನಮ್ಮ ದೇವದತ್ತ ಕಾಮತ್ ಇರಬಹುದು ಹಂಗಿ ಐಸ್ ಕ್ರೀಮ್ ಇರಬಹುದು ಆಮೇಲೆ ನಮ್ಮ ಮಿತ್ರಾದಂತ ಕುಲಾಸೋ ಫ್ರಮ್ ದುಬೈ ಆಮೇಲೆ ಸ್ಮಾರ್ಟ್ ಲಿಂಕ್ ಇಂತ ಒಂದು ಹಲವಾರು ಕಂಪನಿ ಅನಿಲ್ ಪ್ರೇಮ್ ಟ್ರಸ್ಟ್ ಇಂತ ಹಲವಾರು ಕಂಪನಿಗಳು ನಾವು ಅಪ್ರೋಚ್ ಮಾಡಿದ್ವಿ ಅವರೆಲ್ಲರೂ ತಮ್ಮ ಏನು ಭರವಸೆಯನ್ನು ಕೊಟ್ಟಿದ್ದಾರೆ ಕಾರವಾರ ತತ್ತರಿಸೇ ಹೋಗ್ತಾ ಇದೆ ಕಾರವಾರದ ಒಂದು ಪರಿಸ್ಥಿತಿ ಏನಂತ ಹೇಳಿದ್ರೆ 5ನೇ ಸ್ಥಾನದಿಂದ 1ನೇ ಸ್ಥಾನಕ್ಕೆ ಕೊರೋನಾ ಪಾಸಿಟಿವ್ ಆದಾಗ ಈ ಒಂದು ಮಾತನ್ನು ಅವರಿಗೆ ನಾವು ಸಂಪರ್ಕಿಸಿದಾಗ ಅವರು ಅದನ್ನು ಒಪ್ಪಿಕೊಂಡಿದ್ದಾರೆ ಅಂತವರ ಒಂದು ದಾನಿಗಳ ಮತ್ತು ನಮ್ಮ ಒಂದು ಪರಿಶ್ರಮದಿಂದ ನಾವು ಗಿರಿಜಾಬಾಯಿ ಸೈಲ್ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ ಮತ್ತೆ ಕೈಗಾದವರಿಗೂ ನಾವು ಹೇಳಿದ್ದೇವೆ ಯಾಕೆ ಕೈಗಾ ಯೂನಿಟ್ ನಮ್ಮಲ್ಲಿ ಬಹಳಷ್ಟು ದೊಡ್ಡ ಯೂನಿಟ್ ಅದಕ್ಕೆ ಅವರಿಗೂ ಹೇಳಿದೆವು ಒಂದು 25000 ಲಸಿಕೆಯನ್ನು ತಾವು ಸಿಎಸ್ಆರ್ ಫಂಡ್ನಲ್ಲಿ 15 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೊಡಿ ಹಾಗೆ ನೌಕಾನೆಲೆಯವರಿಗೂ ನಾವು ಹೇಳಿದ್ದೇವೆ ಮತ್ತೆ ಬಿಲ್ಟ್ ಅಂದರೆ ಈಗ ಇರುವುದು ಅದು ಯಾವುದು ಗ್ರಾಸಿಮ್ ಇಂಡಸ್ಟ್ರೀಸ್ ಅವರಿಗೂ ಸಹ ನಾವು ಲೆಟರನ್ನು ಬರೆದಿದ್ದೇವೆ ಇಂಥ ಒಂದು ಸಂಕಷ್ಟದಲ್ಲಿ ಜನರ ಸೇವೆ ಮಾಡುವುದೇ ನಮಗೆ ಮುಖ್ಯ ಮತ್ತು ಜನರ ಜೀವನಕ್ಕಿಂತ ಮತ್ತೇನು ಮುಖ್ಯ ಅಲ್ಲ ಅಂತ ಹೇಳ್ಕೊಂಡು ಈ ಒಂದು ಭಾವನೆಯಿಂದ ಈ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಜನರು ಸಹ ಒಳ್ಳೆಯ ಒಂದು ಸೋಷಿಯಲ್ ಡಿಸ್ಟೆನ್ಸ್ ಇಟ್ಕೊಂಡು ಇದನ್ನು ಲಸಿಕೆಯನ್ನು ಪಡೆದು ಹೋಗ್ತಾ ಇದ್ದಾರೆ ಅವರ ಆಯುಷ್ಯ ಆರೋಗ್ಯ ಎಲ್ಲರಿಗೂ ಅವರಿಗೆ ದೇವರು ಒಳ್ಳೆಯದು ಕೊಡಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೀವಿ ಆರಂಭದಲ್ಲಿ ಲಸಿಕೆ ಅಂದರೆ ಅನ್ಮೋಡ್ ಅಬಕಾರಿ ವಿಭಾಗಲಿ ಮೋಠಿ ಕಾರ್ವಾಯಿ ಟ್ಯಾಂಕರ್ತಲಾನ್ ಆಂಧ್ರ ಪ್ರದೇಶ ವಿತ್ತು 16 ಲಕ್ಷ ಗೋಯ್ತು ಸೊರೊ ಜಪ್ತ ಗೋಯ್ತು ಸೊರೊ ಜೀವಾಕ ಬರೋ ಅಷ್ಟು ಮಂತಾತ್ ಯಾ ಸೊರ್ಯಾಚಿ ವಿವಿಧ ಮಾರ್ಗಾನ್ ಬೇಕಾದೇಶೀರ್ಪಣೆ ಪರರಾಜ್ಯಾತ್ ವಾಹತೂಕ ಜಾತಾ ಹೀ ನವೀನ ಬಾಬ್ನಿ ಅಶೀಸ್ ಎಕ ಘಟನಾ ಆಜ್ ಬುಧವಾರ ಸಕಾಳಿ ಅನ್ಮೋಡ್ ಚೆಕ್ ಪೋಸ್ಟಾರ್ ಸಮೋರ ಯೇಲ ಅಸ ಆಂಧ್ರ ಪ್ರದೇಶ ವಿಚಾ ಟ್ಯಾಂಕರತ್ ಚಕ್ಕ 16 ಲಕ್ಷ ಗೋವಾ ಬನಾವಟಿಸ ಸೊರೊ ಮೇಳ ಅನ್ಮೋಡ್ ಹಂಚಾ ಅಬಕಾರಿ ಅಧಿಕಾರ್ಯಾಂಕ ಆಂಧ್ರ ಪ್ರದೇಶಾತ್ ವಿಚಾ ಟ್ಯಾಂಕರತ್ಲ್ಯಾನ್ ವಾಹನ ಕ್ರಮಾಂಕ AP 16 TD 2358 ಯಾ ವಾಹನಾತ್ ಸೊರ್ಯಾಚಿ ಬೇಕಾದೇಶೀರ್ ವಾಹತೂಕ ಜಾತೆ ಅಸ ಮಡ ಮಾಹಿತಿ ಮೇಳಿ ತ್ಯಾನುಸಾರ ಸಕಾಳಿ 6:30 ಗೋಯ್ಚಾನ್ ಅನ್ಮೋಡ್ ಚೆಕ್ ಪೋಸ್ಟಾರ್ ಟ್ಯಾಂಕರ್ ಆಯ್ಲಂತರ್ ತೇಜಿ ಧರ್ತಿ ಘೇಲ್ ತೆನ್ನಾ ಟ್ಯಾಂಕರಾತ್ ಚಕ್ಕ 16 ಲಕ್ಷ ರೂಪಾಯಿ ಗೋವಾ ಬನಾವಟಿಸ ಸೊರೊ ಮೇಳ ಯಾ ಪ್ರಕರಣಾತ್ ಚಾಲಕಾಚೇರ್ ಗುನ್ಹಾ ದಾಖಲ ಕೆಲ ಅನ್ಮೋಡ್ ಅಬಕಾರಿ ವಿಭಾಗಾಚ ಅಬಕಾರಿ ಉಪನಿರೀಕ್ಷಕ MV ದೊಗಳೇಕರ್ ಹೆಮ್ಗೆಲ್ಯಾ ನೇತೃತ್ವ ಸಕಲ್ ಹೀ ಕಾರ್ವಾಯಿ ಕೇಲಿ ह्या वेळार रविराज नाईक बाळकृष्ण एसके UN तुळजी उपस्थित आशिले स्वर्गवासी मनोहर परिकर महामार्गावेल्या दुभाजकांत धुरी कुटुंबांना आली झाडा काणकोण कोविड काळात सामाजिक बांधिलकी जपत काणकोणच्या स्वर्गवासी मनोहर परिकर महामार्गावेल्या दुभाजकांत शोभेची आणि फुलांची शान रोपटी राजबाग काणकोण हांच्या धुरी कुटुंबातल्या सदस्यांना लायली कोविडा लागून ऑक्सिजनाचे महत्व सगळ्या कळून चुकला ऑक्सिजन हवा जाय झाल्यावर प्रत्येकान किमान एक तरी झाड लावू जाय आणि जगू जाय असा संदेश त्यांनी दिला विशेष म्हणलान महामार्गावेल्या दुभाजकांत लहान झाडा लायलान रात्रीच्या वेळार फुडल्या नेवच्या वाहनाचो दिव्याचो प्रकाश विरुद्ध बाजून येवच्या वाहन चालकाल्या डोळ्यार पडना ताका लागून सुरक्षितपणे वाहन चालवच्याक शक्य जाता धुरी कुटुंबियान नेमको होच संदेश दिला आज उत्तर कन्नड जिल्ह्यात 94 कोरोना पॉझिटिव्ह केसेस मिळाली कारवार 4 अंकोला 3 कुमटा 20 होन्नावड 27 भटकळ 12 शिरशी 6 सिद्धापूर 1 यल्लापूर 2 मुणगूड 7 आणि हळियाळ 12 कोरोना पॉझिटिव्ह केसेस मिळाली
तशेंच 127 कोरोना रुग्ण बरे जावन हॉस्पिटलांतल्यान डिस्चार्ज जाले. कारवार 6, अंकुला 13, कुमटा 51, होनावर 19, भटकळ 7, शिर्शी 8, सिद्धापूर 10, येल्लापूर 4 आनी हळियाळ 9 कोरोना रुग्ण बरे जावन हॉस्पिटलांतल्यान डिस्चार्ज जाले. आतां पर्यंत उत्तर कन्नड जिल्ल्यांत 51,221 कोरोना पॉझिटिव्ह केसीस मेळ्ळी. तशेंच 49,372 कोरोना रुग्ण बरे जावन हॉस्पिटलांतल्यान डिस्चार्ज जाले. अजुनी 1,152 कोरोना रुग्ण उपचार घेतिल्ले आसात. तातूंत भितर 117 रुग्ण हॉस्पिटलांत आनी 1,035 रुग्ण होम आयसोलेशनांत उपचार घेतिल्ले आसात. आज उत्तर कन्नड जिल्ल्यांत 2 कोरोना रुग्णालय मरण जाल्ले आसा. आतां पर्यंत उत्तर कन्नड जिल्ल्यांत 697 कोरोना रुग्णालय मरण जाल्ले आसा. इतल्यान कारवार प्लस कोंकणी बातमीपत्र हिंगा सोंपता. व्हिडियो लायक करा, शेयर करा आनी कमेंट करचाक विसर नाकात. कारवार प्लस कोंकणी न्यूज चॅनलाचे पुराय अपडेट मेळसाठी कारवार प्लस कोंकणी न्यूज चॅनल सबस्क्राइब करा आनी बेल आयकॉन क्लिक करा. धन्यवाद.